ಮತದಾರರಿಗೆ ತಮ್ಮ ನಾಯಕನ ಬಗ್ಗೆ ತಿಳಿಯೋದಕ್ಕಿರುವಂತಹ ವಿಶೇಷ ಕಾರ್ಯಕ್ರಮ ಅದು ಪವರ್ ವಿತ್ ಲೀಡರ್. ಜನಪ್ರತಿನಿಧಿ ಅಭ್ಯರ್ಥಿಗಳ ಅಭಿವೃದ್ಧಿ ಕೆಲಸ, ಅವರ ಯೋಜನೆಗಳು, ಪ್ರಸ್ತುತ ಕ್ಷೇತ್ರದಲ್ಲಿ ಅಭ್ಯರ್ಥಿ ಮತ್ತು ಅವರ ಪಕ್ಷಕ್ಕಿರೋ ಒಲವು ನಿಲುವುಗಳು ಇವೆಲ್ಲವನ್ನ ತಿಳಿಸೋ ಪ್ರಯತ್ನವನ್ನ ಪವರ್ ಟಿವಿ ಮಾಡ್ತಾ ಬಂದಿದೆ. ಇವತ್ತು ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಧೀರಜ್ ಮುನಿರಾಜು ತಮ್ಮ ವ್ಯಾಪ್ತಿಗೊಳಪಡುವಂತಹ ಗ್ರಾಮಗಳಲ್ಲಿ ಮತಯಾಚನೆಯನ್ನ ಮಾಡ್ತಿದ್ದಾರೆ. ಇನ್ನು ಅವ್ರ ಜೊತೆ ನಮ್ಮ ಪ್ರತಿನಿಧಿ ಸಂತೋಷ್ ಹೊಸಹಳ್ಳಿ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ಬನ್ನಿ ನೋಡೋಣ. ನಮಸ್ಕಾರ ವೀಕ್ಷಕರೇ, ಪವರ್ ವಿತ್ ಲೀಡರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂತೋಷ್ ಹೊಸಹಳ್ಳಿ. ಇವತ್ತಿನ ನಮ್ಮ ವಿಶೇಷ ಅತಿಥಿ, ಪವರ್ ವಿತ್ ಲೀಡರ್ ಕಾರ್ಯಕ್ರಮದ ಅತಿಥಿ ಧೀರಜ್ ಮುನಿರಾಜು, ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಬಿಜೆಪಿ ಅಭ್ಯರ್ಥಿ, ಯುವ ಮುಖಂಡರು. ಈ ಬಾರಿ ಅವರಿಗೆ ಸಾಕಷ್ಟು ಚಾಲೆಂಜ್ಗಳನ್ನು ಕೂಡ ಪಕ್ಷ ನೀಡಿರುವಂತದ್ದು. ನಮ್ಮ ಜೊತೆ ಇರುವಂತಹ ಅತಿಥಿಯನ್ನ ಮಾತಾಡಿಸೋಣ. ಇವತ್ತಿನ ಅವರ ದಿನಚರಿ ಹೇಗಿರುತ್ತೆ, ಯಾವೆಲ್ಲ ಗ್ರಾಮಗಳಿಗೆ ಭೇಟಿಯನ್ನು ನೀಡುತ್ತಾರೆ, ಸಂಪೂರ್ಣವಾದಂತಹ ಇವತ್ತಿನ ಮತ ಭೇಟಿಯನ್ನು ಅವರು ಯಾವ ಯಾವ ಗ್ರಾಮಗಳಲ್ಲಿ ನಡೆಸಲಿದ್ದಾರೆ, ಯಾವ ಯಾವ ಪಂಚಾಯತಿಗೆ ಹೋಗ್ತಾರೆ, ಸಂಪೂರ್ಣ ವರದಿಯನ್ನ ಪವರ್ ವಿತ್ ಲೀಡರ್ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ನೀಡಲಿದ್ದೇವೆ. ಸರ್ ನಮಸ್ಕಾರ, ವೆಲ್ಕಮ್ ಟು ದ ಶೋ ಸರ್. ಥ್ಯಾಂಕ್ ಯು ಸರ್. ಸರ್, ಇವತ್ತಿನ ತಮ್ಮ ಈ ಒಂದು ಮತಯಾಚನೆ ದಿನಚರಿ ಹೇಗಿರಲಿದೆ, ಯಾವ ಯಾವ ಹಳ್ಳಿಗಳಿಗೆ ತಾವು ಭೇಟಿಯನ್ನು ನೀಡಲಿದ್ರಿ? ಸರ್, ಇವತ್ತು ಸಾಸಲ್ ಹೋಬಳಿ ಸಾಸಲ್ ಪಂಚಾಯತಿಯ 20-22 ಹಳ್ಳಿಗಳ ಒಂದು ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮೊಟ್ಟಿಗೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಹಿರಿಯ ಮುಖಂಡರು, ನಮ್ಮ PLD ಬ್ಯಾಂಕ್ನ ಅಧ್ಯಕ್ಷರು, ನಮ್ಮ ಜಿಲ್ಲಾ ಉಪಾಧ್ಯಕ್ಷ ಟಿ ವಿ ಲಕ್ಷ್ಮೀನಾರಾಯಣ ಅವರು, ಜಿಲ್ಲಾ ಉಪಾಧ್ಯಕ್ಷ ಅಂತ ಅಶ್ವಥ್ ನಾರಾಯಣ ಸ್ವಾಮಿಗಳು, ಇಲ್ಲಿನ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಅಂತ ಸಿ ಲಕ್ಷ್ಮೀಪತಿಯವರು, ಎಲ್ಲ ಪಂಚಾಯತಿಯ ಮಾಜಿ ಅಧ್ಯಕ್ಷರುಗಳು, ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಮುಖಂಡರು ಎಲ್ಲರೂ ಸಹ ನಮಗೆ ಸಹಕಾರ ಕೊಡ್ತಿದ್ದಾರೆ. ಸರ್, ಧೀರಜ್ ಮುನಿರಾಜ್ ಅವರು ಯುವ ಮುಖಂಡರು, ಮೊದಲ ಬಾರಿಗೆ ಟಿಕೆಟ್ ಅನ್ನ ಬಿಜೆಪಿ ಕೂಡ ಸುಮಾರು 65 ಹೆಚ್ಚು ಜನರಿಗೆ ಮೊದಲ ಬಾರಿಗೆ ಹೊಸಬರಿಗೆ ಟಿಕೆಟ್ ಅನ್ನ ಈಗಾಗಲೇ ಘೋಷಣೆ ಮಾಡಿರುವಂತದ್ದು, ಜೊತೆಗೆ ತಾವು ಕೂಡ ಹೊಸಬರು. ಈ ಕ್ಷೇತ್ರದಲ್ಲಿ ತಮ್ಮ ವರ್ಚಸ್ಸುಗಳು, ಜೊತೆಗೆ ತಮಗೆ ಇಲ್ಲಿರುವಂತಹ ಜನ ಯಾಕೆ ಮತವನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ. ಸರ್, ಭಾರತೀಯ ಜನತಾ ಪಾರ್ಟಿಯ ಕ್ಯಾಡರ್ ಏನಿದೆ, ಭಾರತೀಯ ಜನತಾ ಪಾರ್ಟಿಯ ಸಂಘಟನೆ ಏನಿದೆ, ಬಲಿಷ್ಠವಾಗಿದೆ. ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ ನಮ್ಮೆಲ್ಲ ಹಿರಿಯ ಮುಖಂಡರು 16 ವರ್ಷಗಳಿಂದ ಕೆಲಸಗಳನ್ನು ಮಾಡಿರುವಂತವರು. 2008-13 ಯಡಿಯೂರಪ್ಪಜಿಯವರ ಸರ್ಕಾರದಲ್ಲಿ ಇಲ್ಲಾಗಿರುವಂತಹ ಅಭಿವೃದ್ಧಿ ಕಾರ್ಯಗಳು, ಅವಾಗ ಇಲ್ಲಿ ಸ್ಥಳೀಯ ಶಾಸಕರು ಸಹ BJP ಇದ್ದಿದ್ದರಿಂದ ಇಲ್ಲಾಗಿರುವಂತಹ ಅಭಿವೃದ್ಧಿ ಕಾರ್ಯಗಳು, ಇದನ್ನೆಲ್ಲ ಮುಂದೆ ಇಟ್ಟು ಈಗ 9 ವರ್ಷಗಳಿಂದ ನಮ್ಮ ಕೇಂದ್ರ ಸರ್ಕಾರದ ಎಲ್ಲ ಸಾಧನೆಗಳು, ರಾಜ್ಯ ಸರ್ಕಾರದ ಸಾಧನೆಗಳು, ಅದರೊಟ್ಟಿಗೆ ಕೋವಿಡ್ ಸಮಯದಿಂದ ನಾವು ಜನಕ್ಕೆ ಜನಾನುರಾಗಿಯಾಗಿ ಜನರೊಟ್ಟಿಗೆ ಇರುವಂತಹ ಮತ್ತು ಅವ್ರಿಗೆ ಸ್ಪಂದಿಸಿರುವಂತಹ ರೀತಿಯನ್ನ ನೋಡಿ ಜನ ನಮಗೆ ವಿಶ್ವಾಸದಿಂದ. ಓಕೆ ಸರ್, ತಮ್ಮ ಮುಂದಿನ ಮತ ಪ್ರಚಾರ ಯಾವ ಗ್ರಾಮದಲ್ಲಿ ಮುಂದುವರಿಯಲಿದೆ, ನಾವು ಕೂಡ ಅಲ್ಲೇ ತಮ್ಮನ್ನ ಮತ್ತಷ್ಟು ಮಾಹಿತಿಗಳನ್ನ ಮಾತುಕತೆಗಳನ್ನ ನಡೆಸುವಂತ ಪ್ರಯತ್ನ ಮಾಡ್ತೇವೆ. ಸರ್, ಇಲ್ಲಿಂದ ಪಕ್ಕದ ಗ್ರಾಮ ಬೆಂಕಿನಮಡುಗೆ ನಮ್ಮ ನೆಕ್ಸ್ಟ್ ಪ್ರಚಾರ ಬೆಂಕಿನಮಡುಗು ಗ್ರಾಮದಲ್ಲಿದೆ. ಅದಾದ ನಂತರ ಕೊಡಿಗೇಹಳ್ಳಿ ಗ್ರಾಮಕ್ಕೆ, ಕಸ್ಬಾ ಹುಬ್ಳಿಯ ಕೊಡಿಗೇಹಳ್ಳಿ ಗ್ರಾಮಕ್ಕೆ ಅಶೋಕ್ ಸಾಹೇಬ್ ಬರಲಿದ್ದಾರೆ. ಅಲ್ಲಿಂದ ಅವ್ರದ್ದು ಒಂದು ಸಣ್ಣ ರೋಡ್ ಶೋ ಇಟ್ಟು ಅದಾದ ನಂತರ ಮತ್ತೆ ಕೊಡಿಗೇಹಳ್ಳಿಯಿಂದ ನೇರಳಘಟ್ಟದಿಂದ ತಿಪ್ಪೂರು, ತಿಪ್ಪೂರಿಂದ ಚನ್ನೀರ್ನಳ್ಳಿ, ಸಾಸು, ಈ 5 ಗ್ರಾಮ ಅವರೊಟ್ಟಿಗಿದ್ದು ಮತ್ತೆ ಅದು ಅವ್ರು ಹೊರಟ ನಂತರ ಇನ್ ಮಿಕ್ಕಿದಂತ ಎಲ್ಲಾ ಗ್ರಾಮಗಳನ್ನ ಪೂರ್ತಿಗೊಳಿಸಿ ಸಂಜೆ 6:30 ಮತ್ತೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಒಂದು ಪ್ರಚಾರಕ್ಕೆ ರೋಡ್ ಶೋಗೆ ದೊಡ್ಡಬಳ್ಳಾಪುರ ನಗರಕ್ಕೆ ಬರಲಿದ್ದಾರೆ. ಸೊ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ಸರ್. ಓವರ್ ಆಲ್ ತಮ್ಮ ಈ ಒಂದು ಇನ್ನು ಉಳಿದಿರುವಂತಹ ಕೆಲವೇ ದಿನಗಳಲ್ಲಿ ಎಷ್ಟು ಜನ VVIPಗಳು ಅಥವಾ ಬೇರೆ ಶಿಕ್ಷಣದಲ್ಲಿ ಅಥವಾ ನಾನಾ ಒಂದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ VVIP ಗಣ್ಯರು ಪ್ರಚಾರಕ್ಕೆ ಬರಲಿದ್ದಾರೆ, ಆಹ್ವಾನವನ್ನು ಈಗಾಗಲೇ ಕೊಟ್ಟಿರುವಂತ? ಸರ್, ಪಕ್ಷದಲ್ಲಿ ನಾವು ಈಗಾಗಲೇ ಅಹವಾಲನ್ನ ಸಲ್ಲಿಸಿದೀವಿ, ಯಾವ್ಯಾವ ಪ್ರಚಾರಕರು ಬೇಕಾಗ್ತಾರೆ ಅಂತ. ಅಮಿತ್ ಶಾ ಅವರ ಒಂದು ರೋಡ್ ಶೋ ಅಂತೂ ಖಂಡಿತವಾಗ್ಲೂ ಇರ್ತದೆ. ಅದರೊಟ್ಟಿಗೆ ನಮ್ಮ ರಾಜ್ಯದ 8-10 ಸಚಿವರು ಬರ್ತಾರೆ. ಮುಖ್ಯಮಂತ್ರಿಗಳಿಗೆ ಆಗಲೇ ಪ್ರಚಾರ ಮುಗಿಸಿದ್ದಾರೆ. ಸುಧಾಕರ್ ಸರ್ ಬಂದು ಹೋಗಿದ್ದಾರೆ, ವಿಶ್ವನಾಥ್ ಅವರು ಬಂದು ಹೋಗಿದ್ದಾರೆ, CT ರವಿಯಣ್ಣವರು ಬಂದು ಹೋಗಿದ್ದಾರೆ, ಈಗ ಅಶೋಕ್ ಸಾಹೇಬರು ಬರ್ತಾ ಇದ್ದಾರೆ, ಮತ್ತು ಶೋಭಾ ಕರಂದಾಜ್ಲಿ ಮೇಡಮ್ ಅವರು ಬರಲಿದ್ದಾರೆ, ಮತ್ತು ಇನ್ನು ಈ ಭಾಗದ ಎಲ್ಲ ಮುಖಂಡರುಗಳು, ಜಗ್ಗೇಶ್ ಸರ್ ಬರಲಿದ್ದಾರೆ, ಇವತ್ತು ಚಾಲೆಂಜಿಂಗ್ ಸರ್ ದರ್ಶನ್ ಅವರು ಬರಲಿದ್ದಾರೆ, ಸುದೀಪ್ ಅವರು ಸಹ ಮುಂದಿನ ದಿನಗಳಲ್ಲಿ ಬರ್ತಾರೆ ಅಂತ ನಮಗೆ ಪಾರ್ಟಿಯಿಂದ ಆಶ್ವಾಸ.